ಫ್ರೆಂಡ್ಸ್, ವೆಲ್ಕಮ್ ಟು ಭೂಮಿಕಾಸ್ ಕಿಚನ್. ಇವತ್ತು ನಾವು ತುಂಬ ಫಾಸ್ಟಾಗಿ ಈಸಿಯಾಗಿ ಮಾಡೋವಂತಹ ಶುಂಠಿ ಚಿತ್ರಾನ್ನ ಮಾಡೋದು ಹೇಗೆ ಅಂತ ನೋಡೋಣ. ಈ ಗೊಜ್ಜನ್ನ ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಇದನ್ನು ಒಂದು 8 ಡೇಸ್ ಫ್ರಿಡ್ಜಲ್ಲಿ ಸ್ಟೋರ್ ಮಾಡ್ಬೋದು, ಹಾಗೆ ಹೊರಗಡೆ ಒಂದು 3-4 ಡೇಸ್ ಸ್ಟೋರ್ ಮಾಡ್ಬೋದು. ಈರುಳ್ಳಿ ಏನು ಹಾಕದೆ ಇರೋದ್ರಿಂದ ಸ್ಟೋರ್ ಮಾಡಿಟ್ಕೋಬೋದು. ಹೊರಗಡೆ ಎಲ್ಲ ಟ್ರಾವೆಲ್ ಮಾಡಬೇಕಾದ್ರೆಲ್ಲ ಗೊಜ್ಜು ತೊಗೊಂಡೋಗಿ ಅನ್ನಕ್ಕೆ ಕಲಸ್ಕೊಂಡು ತಿನ್ಬೋದು. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. 2 ಟೇಬಲ್ ಸ್ಪೂನ್ ತೆಂಗಿನ ತುರಿ, ಕಡಲೆಕಾಯಿ ಬೀಜ 1-2 ಟೇಬಲ್ ಸ್ಪೂನು, ಹಸಿಮೆಣಸಿನಕಾಯಿ 3-4, ಶುಂಠಿ 1.5 ಇಂಚು, ನಿಂಬೆಹಣ್ಣು ಹುಳಿ ಎಷ್ಟು ಬೇಕಷ್ಟು, 1 ನಿಂಬೆಹಣ್ಣು ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರ್ಬೇವಿನ ಸೊಪ್ಪು ಸ್ವಲ್ಪ. ಜಾರ್ ಒಳಗಡೆ ಶುಂಠಿ ಮತ್ತು ಹಸಿಮೆಣಸಿನಕಾಯಿ ಹಾಕ್ಕೊಂಡು ಡ್ರೈ ಪೌಡರ್ ಮಾಡ್ಕೊಳ್ಳೋಣ. ಹಸಿಮೆಣಸಿನಕಾಯಿ ಬೇಕಾದರೆ ಹಾಗೆ ಸಣ್ಣ ಕಟ್ ಮಾಡ್ಕೋಬೋದು, ಇಲ್ಲ ಇದ್ರ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸಣ್ಣ ಪೌಡರ್ ಮಾಡ್ಕೋಬೋದು. ಸ್ಟೌ ಆನ್ ಮಾಡಿಕೊಂಡು ಕಡಾಯಿ ಇಟ್ಕೊಂಡು ಅದಕ್ಕೆ 4-5 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಫಸ್ಟು ಕಡಲೆಕಾಯಿ ಬೀಜನ ಫ್ರೈ ಮಾಡ್ಕೊಂಡ್ಬಿಡೋಣ, ಡ್ರೈ ರೋಸ್ಟ್ ಮಾಡ್ಕೊಂಬಿಡೋಣ. ಆಗಿದೆ ನೋಡಿ ಕಡಲೆಕಾಯಿ ಬೀಜ. ಇವಾಗ ಸಾಸಿವೆ, ಕಡಲೆಬೇಳೆ, ಉದ್ದಿನ ಬೇಳೆ ಹಾಕ್ಕೊಳ್ಳೋಣ. ಸಾಸಿವೆ 1 ಟೀಸ್ಪೂನು, ಕಡಲೆಬೇಳೆ ಸ್ವಲ್ಪ, ಉದ್ದಿನ ಬೇಳೆ ಸ್ವಲ್ಪ. ಇದಕ್ಕೆ ಈರುಳ್ಳಿ ಏನು ಹಾಕ್ತಾ ಇರೋದ್ರಿಂದ ಈ ಬೇಳೆಗಳೇ ಸ್ವಲ್ಪ ಜಾಸ್ತಿ ಹಾಕಬೇಕು. ಎಲ್ಲ 1 ಟೀಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಆಗಿದೆ, ಇವಾಗ ಶುಂಠಿ ಹಸಿಮೆಣಸಿನಕಾಯಿದು ಪೌಡರ್ ಹಾಕೊಳ್ಳೋಣ. ಇದಕ್ಕೆ ನಾನು ನೀರು ಹಾಕಿ ಏನು ರುಬ್ಬಿಲ್ಲ, ಹಾಗೆ ನಾನು ಪೌಡರ್ ಮಾಡ್ಕೊಂಡಿರೋದು. ಹಸಿಮೆಣಸಿನಕಾಯಿ ಬಾಯಿಗೆ ಸಿಗಬೇಕು ಅನ್ನೋರು ಉದ್ದುದ್ದಕ್ಕಾದರೂ ಕಟ್ ಮಾಡ್ಬೋದು, ಸಣ್ಣಕ್ಕಾದರೂ ಕಟ್ ಮಾಡ್ಕೋಬೋದು. ಬೇಗನೆ ಆಗೋಗ್ಬಿಡುತ್ತೆ ಈ ಚಿತ್ರಾನ್ನ, ತುಂಬ ಫಾಸ್ಟಾಗಿ ತುಂಬ ಕ್ವಿಕ್ಕಾಗಿ. ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ ಇವಾಗ ಇದಕ್ಕೆ. ನೋಡಿ ಒಗ್ಗರಣೆ ರೆಡಿ ಆಯಿತು, ರೆಡಿ ಇದೆ ಒಗ್ಗರಣೆ. ಹಸಿ ವಾಸನೆ ಹೋಗೋವರೆಗೂ ಶುಂಠಿದು ಫ್ರೈ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕೊಂಡ್ಬಿಡೋಣ ಇದಕ್ಕೆ ಇವಾಗ, ಉಪ್ಪು ಅರಿಶಿನ, ಅರಿಶಿನ ಸ್ವಲ್ಪ ಅರಿಶಿನ ಹಾಕಿದ್ರೆ ಸಾಕು, ಇದಕ್ಕೇನು ಜಾಸ್ತಿ ಬೇಕಾಗಲ್ಲ, ಕಲರ್ ಲೈಟಾಗೇ ಇರಬೇಕು. ಉಪ್ಪು ಸ್ವಲ್ಪ ಹಾಕ್ತಾ ಇದ್ದೀನಿ, ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇದಿಷ್ಟು ಒಗ್ಗರಣೆ ಈ ಥರ ಮಾಡಿ ಇಟ್ಕೊಂಡ್ರೆ ನಾವು ಈ ಒಗ್ಗರಣೆನ ಸ್ಟೋರ್ ಮಾಡಿಟ್ಕೋಬೋದು. ಯಾವಾಗ ಬೇಕಾದರೂ ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈ ಒಗ್ಗರಣೆಗೆ ತೆಂಗಿನ ತುರಿ ಹಾಕ್ಕೊಂಡು ಕಲಸ್ಕೋಬೋದು. ಆ ತಕ್ಷಣವೇ ಉಪಯೋಗಿಸ್ತೀನಿ ಅನ್ನೋರು ತೆಂಗಿನ ತುರಿ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೋದು. ನಾನು ತೆಂಗಿನ ತುರಿ ಸೆಪ್ರೇಟ್ ಇಟ್ಕೊಂಡಿದ್ದೀನಿ, ಅನ್ನ ಕಲಿಸ್ಬೇಕಾದ್ರೆ ಕಲಿಸ್ತೀನಿ. ಸ್ಟವ್ ಆಫ್ ಮಾಡಿದ್ದೀನಿ, ಒಗ್ಗರಣೆ ಆಗಿದೆ ನೋಡಿ. 1 ಗ್ಲಾಸ್ ಅಕ್ಕಿ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ ನಾನು. 100 ml ಗ್ಲಾಸ್ಗೆ ಅಕ್ಕಿ ತೊಗೊಂಡು ಅನ್ನ ಎಷ್ಟಾಗುತ್ತೆ ಅಷ್ಟು ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಒಗ್ಗರಣೆ ಅದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿದ್ದೆ ಆ ಒಗ್ಗರಣೆನ. ಎಷ್ಟು ಬೇಕಷ್ಟು ನೋಡಿಕೊಂಡು ಕಲಸ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಸ್ವಲ್ಪ ಹಾಕಿದ್ರಿಂದ ಅನ್ನಕ್ಕೆ ಇವಾಗ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋಣ. ನಿಂಬೆಹಣ್ಣು 1/2 ನಿಂಬೆಹಣ್ಣು ನಾನು ಅದರ ರಸ ತೆಗೆದಿಟ್ಟಿದ್ದೀನಿ, ನೋಡ್ಕೊಂಡು ಹುಳಿ ಎಷ್ಟು ಬೇಕೋ ಅಷ್ಟು ಹಾಕೊಳ್ತೀನಿ. ತೆಂಗಿನ ತುರಿ, ತೆಂಗಿನ ತುರಿ ಒಗ್ಗರಣೆ ಕೂಡ ಹಾಕೋಬೋದು ಹಾಗೇ, ಇಲ್ಲ ಕಲಿಸ್ಬೇಕಾದ್ರೂ ಹಾಕೋಬೋದು. ಸ್ಟೋರ್ ಮಾಡೋ ಪಕ್ಷದಲ್ಲಿ ಮಾತ್ರ ಒಗ್ಗರಣೆನ ಹಾಗೆ ಡ್ರೈ ಆಗಿ ಮಾಡ್ಕೋಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪು, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಸರ್ವ್ ಮಾಡೋದಕ್ಕೆ ರೆಡಿ ಇದೆ. ನಾನು ಕೈಯಲ್ಲೇ ಮಿಕ್ಸ್ ಮಾಡಿದ್ದೀನಿ, ಕ್ಲೀನಾಗಿ ಮಿಕ್ಸ್ ಮಾಡ್ಬೋದು ಅಂತ. ಸ್ಪ್ಯಾಚುಲಾದಲ್ಲಿ ಬೇಕಾದರೂ ಮಿಕ್ಸ್ ಮಾಡ್ಕೋಬೋದು. ಸರ್ವ್ ಮಾಡ್ಕೊಳ್ಳೋಣ ಇವಾಗ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ, ತುಂಬ ಫಾಸ್ಟಾಗಿ ಪ್ರಿಪೇರ್ ಮಾಡ್ಬೋದು. ಲಂಚ್ ಬಾಕ್ಸ್ಗೆ, ಬೆಳಗ್ಗೆ ಟಿಫನ್ಗೆ ತುಂಬಾ ಚೆನ್ನಾಗಿರುತ್ತೆ.
ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.